ಏನಿದೆ ಮಂಜು ಸುರಿಯುತ್ತಿರುವುದು ಎಡೆಬಿಡದೆ ಈ ಮುಸುಕಿನಿಂದ ಬೀದಿಯೇ ಕಾಣಿಸದು ಕಂಗಳಿ. ಹಾ, ಮಂಜು ಹರಿಯುವವರೆಗೆ ಕುಳಿತಿಲ್ಲಿ ನಲಿಯುವೆನು ಕವಿತೆಯ ಹಾಡಿ. ಬಾರೋ ಬಾ ಬಾರೋ ಬಾ ಬಾರೋ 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 ಬಾ ಬಾರೋ ಬಾ ಬಾರೋ ಬಾ ಬಾರೋ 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 ಬಾ ಮೂಡಿ ಬಾ ಮೂಡಿ ಬಾ ಬೇಗ ಬಾ ಬಾರೋ ತೊಡಗಿ ಬಾ ಬೆಳಗಿ ಬಾ ಜಗದ ಕಂಡೆ ಬಾ ಬಾರೋ ಬಾ ಬಾರೋ ಬಾ ಬಾರೋ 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 ಬಾ ಬಾರೋ ಬಾ ಬಾರೋ ಬಾ ಬಾರೋ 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 ಬಾ ಮಲೆಯ ಹತ್ತಿ ಹಸುರನೆತ್ತಿ ಹಸುರ ಮೇಲೆ ಮುಕ್ತ ಬಿತ್ತಿ ಜಗದ ಎದೆಗಳ ತೆರೆಯುತ್ತ ಕಮಲಾಂಗಣ ಬೆರೆಯುತ್ತ ಬಾರೋ ಬಾ ಬಾರೋ ಬಾ ಬಾರೋ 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 ಬಾ ಬಾರೋ ಬಾ ಬಾರೋ ಬಾ ಬಾರೋ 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 ಮೆಲ್ಲನೆ ಅರುಣೋದಯವು ಕಾಮೆಡಿಯೋಡು ಓಪುಳೆ ಚೆಲ್ಲುತ್ತಾ ಮೂಡುತ್ತಿದೆ. ನೇಸರಾಗಮನದಿಂದ ಕಣ್ತೆರೆದು ಮೈ ಕೊಡವಿ ಮರದಿಂದ ಮರದಡೆಗೆ ಸಂತಸತಿ ಹಾರುತ್ತಿಹ ನುಂದನಿಯ ಬೀರುತ್ತಿಹ ಹಕ್ಕಿಗಳ ಹೇಗೆ ದಿಂಚನ ಕೇಳಲು ಎಂತ ಸೊಗಸು ವಿಸ್ತಾರವಾದ ಬಾನು ಕಾಡಿನಲ್ಲಿ ತೇಲುತ್ತಿಹ ಮುಗಿಲು. ಈ ರಮ್ಯ ಅರುಣೋದಯವು ನೋಡಲು ಎಷ್ಟು ಚಲವಾದದು. ಸೃಷ್ಟಿಕರ್ತನು ನಮಗೆ ಸಾಧಿಸಲು ತೋರಿಸಲು ಸೃಷ್ಟಿಯೂ ಸಾಲದೆ ಸೃಷ್ಟಿ ಸೌಂದರ್ಯವಿದು ಸಾಲದೆ. ಎಷ್ಟು ಮುಂಜಾನೆಯಲ್ಲಿ ಹಾಡುತ್ತಾ ಬರುವವರ ನೇಗಿಲ ಯೋಗಿ ನಾನು ಮಣ್ಣಿನ ಭೋಗಿ ನಾನು ನೇಗಿಲ ಯೋಗಿ ನಾನು ಮಣ್ಣಿನ ಭೋಗಿ ನಾನು ಕೆರೆಗಳ ಕೊರೆಗಳ ಗೆಳೆಯನು ನಾನು ಹೊಳಗಳ ಬಣಗಳ ದೊರೆ ನಾನು ನೇಗಿಲ ಯೋಗಿ ನಾನು ಮಣ್ಣಿನ ಭೋಗಿ ನಾನು ಕೊಯ್ಯುವೆ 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 ನಾನು ನೇಗಿಲ ಗೆಳೆಗೆ ತೋರುವ ನನಗೆ ಮುಕ್ತಿಯ ಹಾರಿಯನು ಮುಕ್ತಿಯ ಹಾರಿಯನು ನೇಗಿಲ ಯೋಗಿ ನಾನು ಮಣ್ಣಿನ ಭೋಗಿ ನಾನು ನೇಗಿಲ ಯೋಗಿ ನಾನು ಮಣ್ಣಿನ ಭೋಗಿ ನಾನು. ಈ ಭೂಮಿಯ ಬರೆದವರು ಕೆನ್ನ ಸಹಕರ್ಮಿಗಳು ಕರ್ಮಿಗಳು ನನ್ನವರ ಬಲದಿಂದಲೇ ದೊರೆಗಳಾಳಿದರು ಬಾಳಿದರು ರಣವೀರರು ಶತ್ರುಗಳನ್ನು ಹೂಳಿದರು ಕವಿಗಳು ಕವಿತೆಗಳನ್ನು ಬರೆದು ಹಾಡಿದರು ಶಿಲ್ಪಿಗಳು ಕಲ್ಲಿನಲ್ಲಿ ಕಥೆಗಳನ್ನು ಕೇಳಿದರು. ರೈತರೇ ಭೂಮಿಗಿಳಿಯ ಕಾಮಧೇನುಗಳು ರೈತರೇ ಕರೆಯುಳಿಯ ಜಂಗಮ ಕಲ್ಪ ವೃಕ್ಷಗಳು. ಇಷ್ಟು ಮುಂಜಾನೆಯೊಳಗೆ ಎಲ್ಲಿ ಹೋಗುತ್ತಿದೆ ಈ ನದಿಯ ಇಂದು ನಮ್ಮೂರ ಶಿವಗುಡಿಯ ಜಾತ್ರೆ ಬರುವುದಿಲ್ಲವೆಂದು ದೇವರೆಲೆಯಲ್ಲೂ ಜನರು ಬರುತ್ತಿದ್ದರು. ನನಗೇಕೆ ಶಿವಗುಡಿಯ ಜಾತ್ರೆ ಜೋಯಿಸಲು ದೇಗುಲದ ಬಳಿಗೆ ಸೇರಿಸ ದೂರದಲ್ಲಿದ್ದು ಕೈ ಮುಗಿದುವ ಕರ್ಮವೇ ಆರಾಧನೆ ಸೇವೆ ಪೂಜೆ ನನ್ನ ಭಾಗತೆ. ಈ ಹೊರಗೆ ಆರತಿ ಗುಡಿಸುವುದೇ ನನ್ನ ದೇವರ ಪೂಜೆ. ನಿನ್ನೆ ದೇವರದ ಬಳಿಗೆ ಹೋದ ಕಂದನನ್ನು ವೈದ್ಯರಿಗೂ ನುಗ್ಗಿದರು. ಶಿವಗುಡಿಯ ಶಿವನು ಜೋಯಿಸನ ಶಿವನಂತೆ ನನ್ನ ಶಿವನು ಈ ಮಣ್ಣಿನಲ್ಲಿ ಹಲು ಕೊಳೆದ ಕಸದೊಳಗೆ ಹಲು ಕರ್ಪೂರಗಳಿಲ್ಲ ಮಂಗಳಾರತಿಗಳಿಲ್ಲ ಹೂಗಳಿಲ್ಲ. ನಾನೆಲ್ಲಿ ಭಕ್ತಿ ಕೈ ಮುಗಿಯುವೆನೋ ಅಲ್ಲಿ ತಾನೇ ಹನು. ನಾನೆಲ್ಲಿ ಸತ್ಕರ್ಮ ಬೆಸಗುವೆನೋ ಅಲ್ಲಿ ಮೈದೋರು. ಶಿವಗುಡಿಯ ಜನಗೆ ನೀನೇನು ಶಿವಗುಡಿಗೆ ತೆರಳುತ್ತೀಯಾ? ಹೌದು, ಶಿವನ ನೋಡಲು ಗುಡಿಗೆ ಹೋಗಬೇಕು ದರ್ಶನಕ್ಕೆ. ಅದಕ್ಕಾಗಿ ನಡ್ಕಾಯಿಗಳನ್ನೆಲ್ಲ ತಂದಿರಬೇಕು. ನೋಡಿಲಿ, ಶಿವನ ಕಾಣಲು ನೀನು ಶಿವಗುಡಿಗೆ ತೆರಳುವೆ. ನಿನ್ನ ನೇಗಿಲ ಕೆರೆಯ ದಿವ್ಯ ದೇವಾಲಯದಲ್ಲಿ ಶಿವನ ಕಾಣೆಯ ನೀನು ಉಳುವಾಗ ನೆಡುವಾಗ ಪೂಜೆ ಮಾಡುವೆ ನೀನು. ದೇವರದ ಪೂಜಾರಿಯು ಬೆಳಗಿನಲ್ಲಿ ಪೂಜಿಸಿದರೆ ನಮ್ಮ ಜೀವನವೇ ನಿತ್ಯ ಪೂಜೆ, ನಮ್ಮ ಸೇವೆ ಕರ್ಮಯೋಗ.
ಸರಕಾರ ನಿಂತಿದ್ದು ವೇದ ನುಡಿಯಲ್ಲ. ಬೇರೆ ಶಿವನ ಪೂಜಿಸು ಹೋಗು. ಕೇಳಿದ್ರಿ ಜನಗಾಟ, ಇಂದು ಜಾತ್ರೆಯ ದಿವಸ, ಸುಗ್ಗಿ ಹಬ್ಬ, ಆಟದ ದಿನ, ಎಲ್ಲರೂ ಸಂತಸದಿ ಶಿವ ಪೂಜೆ ಮಾಡಿ ನಲಿಯುವರು. ನೀನು ಬಾ. ಹೌದು ಯೋಗಿ, ಹೌದು. ಆದರೆ ಲೋಕ ನಗಬೇಕಾದ್ರೆ ಯಾರಾದರೂ ಒಡಲೇಬೇಕಲ್ಲವೇ? ಸುಖದ ಮೋರೆಯನ್ನು ಕಂಡೆರಿಯಲಿಕ್ಕಲಗಾರ. ಪೂಜೆ ಎಂಬುದಕ್ಕರಿಯ, ದೇವರೆಂಬುದಕ್ಕರಿಯ, ಹುಟ್ಟುಗುಣ ಸುಟ್ಟಲು ಹೋಗಿದೆ. ನೇಗಿಲ ಯೋಗಿ ನಾನು, ಮಣ್ಣಿನ ಭೋಗಿ ನಾನು. ಹೇ ನೇಗಿಲ ಯೋಗಿ ನಾನು, ಮಣ್ಣಿನ ಭೋಗಿ ನಾನು. ಲೋಕದಲ್ಲಿ ಹುಟ್ಟು ಕುರುಡರಿಗಿಂತ ಕಣ್ಣುಳ್ಳ ಕುರುಡರು ಎಷ್ಟು ಮಂದಿ. ಸೊಗಸಾಗಿ ಹಾಡುವ ಕೋಗಿಲೆ, ನಿನ್ನ ಪರಮ ವಾಣಿಯ ಕೇಳದವನಿಗೆ ಕಿವಿ ಇದ್ದರೇನು ಇರದಿದ್ದರೆ ಎಲೆ ವನಗಳಿರ. ನಿಮ್ಮ ಈ ಸೌಂದರ್ಯದಲ್ಲಿ ಪರಮಾತ್ಮನನ್ನು ಕಾಣದವನಿಗೆ ಕಣ್ಣುಗಳು ಇದ್ದರೇನು ಇರದಿದ್ದರೆ ಕೆರೆಗಳೇ ಪಂಚಪ, ವಿಸ್ತಾರವಾದ ಆಕಾಶವೇ ಗೋಪುರ, ಹೊಳೆಗಳಲ್ಲಿ ಹರಿವ ನೀರೇ ತೀರ್ಥ, ಸುಮಗಂಧವೇ ಧೂಪ, ಹಕ್ಕಿ ವಿಚಾರವೇ ಸುಸ್ವರ ಮೇಳ, ಭಕ್ತಿಯೇ ದಿವ್ಯಾತ್ಮಯ, ಎದೆ ಮಣಿಯೇ ಯಜ್ಞಶಾಲೆ. ಈ ಭೂಮಿಗಿಂತ ಮಿಗಿಲಾಗಿ ಮತ್ತೊಂದು ದೇಗುಲ ಇದೇನು? ಗುಡಿಯೊಳಗಿರಲು ದೇವ ಜಗವಾದ ವಿಗ್ರಹ ನೋಡಿರೆ ರಾಮ ಮೂಡ ನದಿ ಹರಿಯೂ ಬರುವ ನದಿಯಲ್ಲ, ಮೂಡ ನದಿ ಹರಿಯೂ ಬರುವ ನದಿಯಲ್ಲ. ಹೃದಯ ಕೊಡು ನೋಡೆ ಸದ ವಿಚಾರ ಮಾಡೆ, ಅಲ್ಲಿರುವನು ಕರೀಮ ಅಲ್ಲೇ ಕೋಪನು ರಾಮ, ಅಲ್ಲಿರುವನು ಕರೀಮ ಅಲ್ಲೇ ಕೋಪನು ರಾಮ, ಅಲ್ಲೇ ಕೋಪನು ಕೊಳಲಿನ ಇಂಪಾದ ದನಿಯಂತೆ ಸತಿ ಕಂಠದಿಂದ ಹಾಡಿದವರೇ ಯಾರು? ಯಾರೋ ದಿವ್ಯಾತ್ಮನಿರಬೇಕು. ಮಧುರತಮ ಗಾಯನವು ಅಮಲತಮ ಹೃದಯದಲ್ಲಿಲ್ಲದೆ ಬೇರೆ ಎಲ್ಲಿಂದ ಬರಲು ಸಾಧ್ಯ? ಗುಡಿಯ ಬಳಿ ಆದರೂ ಹಾಡಿದನೇ. ಆಡಿದವರ್ಯಾರು? ನಾನೇ ಮಹಾಸ್ವಾಮಿ, ಅನುಗ್ರಹದಿಂದ. ಅವನಂತೆ ಬರಿಯ ಸುಳ್ಳು. ಬಾವ ನಡೆ ಹೋಗೋಣ. ಆಡುವ ಅಂತ ಮೊರಮೋಯ್ಪಂತ ಇರಲಿಲ್ಲ. ಗಾನದೇವಿಯು ಹೀನ ಜಲಕಾರನನ್ನು ಒಲಿಬಳೆ ಎಂದಿಗೂ ಇಲ್ಲ. ಸೂತ್ರಗಳು ಕವಿವರರು ದೊರೆಸೋರೆ, ಹುಟ್ಟುವರೆ ಪಂಡಿತರು, ಪರಿಸೋರೆ ಶಿಲ್ಪಿಗಳು, ಗಾಯಕರು, ಯೋಗಿಗಳು. ಅಸಾಧ್ಯ ಅಸಾಧ್ಯ. ಗೊತ್ತಾಯ್ತು, ನಡೆ ಹೋಗೋಣ ಬಾವ. ಇರ್ಲಿ, ಇವ್ರ ಹಾಡು ನಮಗೆ ಏಕೆ ಬೇಕು? ಏನಲ್ಲಿ ಶಿವಗುಡಿಯ ಗಂಟೆಗಳು. ಹೌದು ಬಾವ, ಹೌದು. ಗಂಟೆ ಕರೀತಾ ಇದೆ. ನಡೆ ಹೋಗೋಣ. ನಡೆ ನಡೆ. ವಿಶ್ರಾಂತಿಯೊಂದೇ ದಿನ, ಕರ್ಮ ಕಾಲದ ಅಂತ್ಯದವರೆಗೆ ಒಂದು ದಿನದ ಜಾತ್ರೆ. ಅದಕ್ಕಾಗಿ ಯುಗ ಯುಗದ ಯಾತ್ರೆ. ಒಂದು ದಿನದ ಜಾತ್ರೆ, ಯುಗ ಯುಗದ ಯಾತ್ರೆ. ಒಂದು ದಿನದ ಜಾತ್ರೆ, ಯುಗ ಯುಗದ ಯಾತ್ರೆ. ಎರಡು ಯುವತಿಯೇ ಎರಡು. ಶಿವನ ಗುಡಿಯೊಳಗೆ ಅರಸ, ನಾನು ಈ ಕಸದೊಳಗೆ ಹುಡುಕುವೆ. ದೇವರೇ ಕಾಚು ಕೊಡಿರಪ್ಪ. ತೆಗಿಲ್ಲದೆ ಹಸಿದು ಸಾಯ್ತೀವನಪ್ಪ.
ಕಣ್ಣಿಲ್ಲ ಕಾಲಿಲ್ಲ ಧರ್ಮರೇ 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 ಕಾಸು ಕೊಡಿರಪ್ಪ ಹೊಟ್ಟೆಗಿಲ್ಲದೆ ಹಸಿದು ಸಾಯಿತೇನಪ್ಪ ಕಾಸು ಕೊಡಿರಪ್ಪ ನೀ ಸತ್ತ ನನಗೇನು ನೋಡಿ ಮಟ್ಟು ಮುಟ್ಟು ಅದಕ್ಕೆ ಅದಕ್ಕೆ ಆ ದೇವರಿನ ಕಣ್ಣಿಗೆ ಸಿದ್ದು ದೇವರ ಇಷ್ಟು ಉಂಟೇನು ಇಷ್ಟು ಉಂಟೇನು ನೀನೇಕೆ ಕುಡಿಗಳೇ ಬಿದ್ದುಕೊಂಡಿರಿಯೋ ಪರಮಾತ್ಮ ಕುಡಿಗಳು ಪಾಪಿಗಳ ಪೋಟಿಗಳ ಕೂಡುಗಳು ಕಾಪಾಡುತ್ತದೆ ಕಾಪಾಡು ಈ ಜಗವೆಲ್ಲ ದೇವರಿಯ ಕುಡಿಯಲ್ಲದೆ ಗೆಳೆಯ ಹೌದು ಪೂರ್ವಿಕರ ಮುಖಾಂತರಕ್ಕೆ ಆದಿಮದಲ್ಲಿ ಅಂತೇಳುವುದಲ್ಲಿ ಹೇಳುವುದು ಒಂದು ಮಾಡುವುದು ಮತ್ತೊಂದು ಅದರೊಳೇನು ಇಲ್ಲಿಯೂ ಇರುವರು ಗುಡಿಯೊಳಗೆ ಹುಡುಕುವರು ಒಮ್ಮೆ ನಿರಾಕಾರನವನೆಂದು ಸಾರುವರೊಮ್ಮೆ ಮೂರ್ತಿಗಳ ಮಾಡಿ ಆರಾಧಿಸುವರು ಇನ್ನೊಮ್ಮೆ ಒಂದು ಸಲ ಸರ್ವರುವನಿರುವರು ನೀ ದೂರವಿರು ಎಂದು ಹೇಳುವರು ಒಮ್ಮೆ ನಡೆಗೂ ನುಡುತೆಗೂ ಸಂಬಂಧವೇ ಇಲ್ಲ ಇದೇ ನಮ್ಮ ಭಾರತಾಂಬೆಯ ದುರ್ಗತಿಗೆ ಕಾರಣ ಬಡ ಜನರ ಕಣ್ಣೆತ್ತಿ ನೋಡದಿಹ ಬರಗದಿಹ ಹಾಳು ಪೂಜೆ ಇದೆ ಹಸಿದ ಜನಗಳಿಗೆ ಕೊಡಲು ತ್ರಾಸ ಕಂಡದಿಯ ಕಲ್ಲುಗಳ ಮೇಲೆ ಎಣ್ಣೆಯನ್ನು ಬೆಣ್ಣೆಯನ್ನು ಸುರಿಯುವರು ಕರ್ಪೂರ ಭಾರತೀಯ ಬೆಳಗುವರು ದೇವರ ಮುಂದೆ ತಲೆಯಬಾಗಿ ಸತ್ತ ದೇವರ ಪೂಜೆ ಮಾಡುವರು ಕಾಸು ಕೊಡಿರಪ್ಪ ಹೊಟ್ಟೆಗಿಲ್ಲದೆ ಹಸಿದು ಸಾಯಕೇನಪ್ಪ ಕಾಸು ಕೊಡಿರಪ್ಪ ಕಾಸಿದೆ ಎಂದು ಬಳಿ ಭಾಗದ ಮಿತ್ರ ಕೊಡುವುದನ್ನು ನೋಡಿ ಕೊಡಬೇಕು ಇವನೇನು ಕುರುಡನೆ ದರ್ಬರೆ ಕಾಸು ಕೊಡಿರಪ್ಪ ನೋಡು ಇನಿತು ಬಲಶಾಲಿಯಾಗಿ ಏನು ದುಡಿಯಬಾರದು ಇವನು ಬಲು ಸೋಮಾರಿ ಭಿಕ್ಷುಕರ ದೆಸೆಯಿಂದ ದೇಶವೇ ಹಾಳಾಯಿತು ನಿನ್ನ ಕಣ್ಣು ಕುರುಡೆ ಕಣ್ಣಿಲ್ಲಪ್ಪ ನಿನ್ನ ಕಾಸು ನನಗೆ ಬೇಡಪ್ಪ ನನ್ನ ಕಣ್ಣ ಚುಚ್ಚ ಬೇಡಪ್ಪ ಹೊಟ್ಟೆಗಿಲ್ಲದೆ ಹಸಿದು ಸಾಯುವವನಿಗೆ ಏತಕ್ಕೆ ಗೋಡು ಸೊಕ್ಕೇನೋ ಇಂಥ ಸೊಕ್ಕೆ ನಿನಗೆ ಮೈ ಮುಟ್ಟುವೆಯಾ? ಬಿಡಿರಪ್ಪ ಬಿಡಿರಪ್ಪ ದೇವರೇ ಶತ್ರುಗಳ ಕಾಟವಾದರೂ ಬೇಕು ಮಿತ್ರರು ಎನ್ನುವ ನೆಪದಿ ಮರುಕ ತೋರುವ ಜನರ ಮೋಸದ ಕಾಟ ಬೇಡ ಭಟ್ಟನಾದರೂ ಬೈದು ಹೋದ ಬಡ ಜನರಿಗಾಗಿ ಮರುಗುವ ಇವರು ಭಿಕ್ಷುಕರ ಕಣ್ಣೀರಿದು ಮತ್ತು ತೆರಳಿದರು ನಿನಗೇನು ಬೇಕಣ್ಣ ಸಿಡಿಯಣ್ಣ ಒಂದು ತುತ್ತು ಅನ್ನ ಹಾಕುವೆ ಅಮ್ಮ ಬಡವರಿಗೆ ಬಡವರಲ್ಲದೆ ಬೇರೆ ಗತಿಯುಂಟು ಲೋಕದಲ್ಲಿ ಕಣ್ಣೀರೊಂದ ತೊರೆಸುವ ನರನೇ ಧನ್ಯ ನಿಟ್ಟುಸಿರೊಂದನ್ನು ಸಂತೈಸುವವನೇ ಮಾನ್ಯ ಹಸಿದ ಹೊಟ್ಟೆಗೆ ಮರುಗಿ ತುಂದ ನೀಯುವಾತನೇ ಜಗತ್ತಿಗೆ ಎದ್ದೇಳು ಭಿಕ್ಷುಕನೇ ಎದ್ದೇಳು ಮುಷ್ಟಿನ್ನಗೆ ಕೊಟ್ಟು ಶಿವ ಪೂಜೆ ಮಾಡುವುದು ನೀನೆಲ್ಲ ಸೋದರ ನೀನೆಲ್ಲ ದೇವರ ನೀನೆಲ್ಲ ಪರಶ ಕೈಯಲ್ಲಿ ತಿರುಳಿಲ್ಲ ಮೈಯಲ್ಲಿ ಹುರುಳಿಲ್ಲ ಮನೆಯಲ್ಲಿ ಕಾಳಿಲ್ಲ ಕರುಳಿಲ್ಲ ಅಪ್ಪ ನೋಡಲು ಜೋಗಿ ಅಮ್ಮ ನೋಡಲು ನನಗಂತೂ ಕಣ್ಣೀರು ಬಿಡುವಿಲ್ಲ ಕಾಳಿಲ್ಲ ಕೂಡಿಲ್ಲ ಕಣ್ಣೀರು ಬಿಡುವಿಲ್ಲ ಕಣ್ಣೀರು ಬಿಡುವಿಲ್ಲ ಕಣ್ಣೀರು ಬಿಡುವಿಲ್ಲ ಇದ್ದೋಗಳಕ್ಕಳು ಸಿದ್ದೋಗಳಕ್ಕಳು ರಾಕ್ಷಸ ಯಮರಾಜನು ಮುಗಿದನು ಇದ್ದಣ್ಣನೊಬ್ಬನು ಮುದ್ದಣ್ಣನೊಬ್ಬನು ದೇಶ ತಿರುಗಲು ಹೋಗಿ ಹಾಳಾದನು ನಮ್ಮ ಕಂಡರೆ ಕರುವು ನೆನೆಯರಿಗಿಲ್ಲ ದನದ ಕಾರಣ ನಾನು ಕಳೆಯ ಕೀಡಲ ನಾನು ನರಳುವ ಅವನ ಗತಿ ಏನು ಹೇಳೋರ್ಯಾರಿಲ್ಲ ಕೇಳೋರ್ಯಾರಿಲ್ಲ
ಇನ್ನಾದ ಲಾಭವೇ ಲಾಭ. ನನಗಂತೂ ಹಣ್ಣು ಕಾಯಿ ಮಾರಿ ದುಡ್ಡು, ತೀರ್ಥ ಮಾರಿದ ದುಡ್ಡು, ದಕ್ಷಿಣೆಯ ಬಾಬಾ. ಈಗ ನಾನೊಬ್ಬ ಶೂದ್ರನನ್ನು ಸುಲಿಗೆ ಮಾಡಿದ ದುಡ್ಡು. ಅಂತೂ ಶಿವಗುಡಿಯ ದೆಸೆಯಿಂದ ಹಿಟ್ಟು ಬಟ್ಟೆಗೆ ದುಡ್ಡು ಬಟ್ಟೆಗೆ, ಹಿಟ್ಟು ಬಟ್ಟೆಗೆ ದುಡ್ಡು ಬಟ್ಟೆಗೆ. ಗುಟ್ಟು ಬಿಟ್ಟರೆ ಕಿಟ್ಟೆ ನಡಿಬೇಕ ಹೋಗೋಣ. ಶಿವನ ಹೊರಗಟ್ಟಿ ನುಗ್ಗುವರು ದೇಗುಲದೊಳಿದ್ದಲೂ ಕೂಡ ದೇವರಿಂದ ಅತಿ ದೂರವಿಹ ಪಾಪಿಯದೆಂಥವನು. ದೇವರನೆಲ್ಲ ದುಃಖಾಚ ದೂರ, ನೂರು ದೇವರನೆಲ್ಲ ದುಃಖಾಚ ದೂರ, ನೂರು ದೇವರನೆಲ್ಲ ದುಃಖಾಚ ದೂರ, ನೂರು ದೇವರನೆಲ್ಲ ದುಃಖಾಚ ದೂರ. ಭಾರತಾಂಬೆಯೇ ದೇವಿ ನಮಗಿಂದು ಪೂಜಿಸುವ ಭಾರತಾಂಬೆಯೇ ದೇವಿ ನಮಗಿಂದು ಪೂಜಿಸುವ ನೂರು ದೇವರನೆಲ್ಲ ದುಃಖಾಚ ದೂರ, ನೂರು ದೇವರನೆಲ್ಲ ದುಃಖಾಚ ದೂರ. ದುಡಿದು ದುಡಿದು ತೊಳಲಿದೆ ಮೈ, ದುಃಖವೆಂಬುದು ಸುಖದ ಕಿಂಕರ ಬಾಳೆಂದು ಸವಿಗನಸು. ಮೂಡಿ ಬಾ ಚಂದಿರನೆ, ಮೂಡಿ ಬಾ ಬಾಳ ಸವಿ ಎಂಬುದನ್ನು ಜಗಕ್ಕೆಲ್ಲ ಸಾರುತ್ತ, ಮೂಡಿ ತಾರಕೆಗಳಿರ ಜೀವದಾನಂದವನ್ನು ತಿರೆಗೆಲ್ಲ ತೋರುತ್ತ. ಈ ಬಾಳು ಚಿರವಲ್ಲ, ಈ ಭೂಮಿ ಚಿರವಲ್ಲ, ಜೀವದಾನಂದವನ್ನು ಚಿರವಲ್ಲವೇನು? ನೇಗಿಲ ಯೋಗಿ ನಾನು, ಮಣ್ಣಿನ ಹೋಗಿ ನಾನು, ನೇಗಿಲ ಯೋಗಿ ನಾನು, ಮಣ್ಣಿನ ಹೋಗಿ ನಾನು. ಓ ಚಲಗಾರ, ಓ ಆಯ್ತಾ ಬಂದೆಯಾ? ಏನು ಇನ್ನು ಕೆಲಸ ಪೂರೈಸಲಿಲ್ಲವೇ? ಕರ್ಮ ಮುಗಿಯುವ ಕಾಲ ಬಂದಿಲ್ಲವಿನ್ನು. ಶಿವಗುಡಿಯಿಂದ ಏನು ತಂದಿರುಬೇಕಾ? ಚಲಗಾರ, ಪುಣ್ಯವಿಲ್ಲವು ನಿನಗೆ. ಜಾತ್ರೆಯದು ವೈಭವದ ಜಾತ್ರೆ, ಜನವೇನು ದನವೇನು ನೋಟಗಳು, ಆಹಾ ಬಹುರಂಗ. ನಾನು ಅದನ್ನು ಹೇಳಿ ಮುಗಿಸಲಾರೆ. ಅದನ್ನು ತಿನ್ನಲಿರೈತಾ? ಗುಡಿಯೊಳಗೆ ಏನು ತಂದಿರುವೆ ಅದನ್ನು ಹೇಳು. ಆಹಾ ಶಿವನ ಗುಡಿ ದೊಡ್ಡ ಗುಡಿ, ಏನು ಚಿತ್ರದ ಕೆಲಸ. ಜೋಯಿಸರ ಮಣಿಪಂಚೆ ಜರದಾರಿಯಪ್ಪ ಜರದಾರಿಯಪ್ಪ, ಆ ಪರಿಯ ವೈಭವ ನಾನಂತೂ ಕಂಡಿಲ್ಲ, ನಾನಂತೂ ಕಂಡಿಲ್ಲ. ಅದನ್ನು ತಿನ್ನಲಿರೈತಾ? ಗುಡಿಯೊಳಗೆ ಏನು ತಂದಿರುವೆ ಅದನ್ನು ಹೇಳು. ಲಿಯಗಮನ ಮೇಲೂರ ಜಲಗಾರ, ನಿನಗೇನು ಬಂತು? ಆ ಅಂದ, ಆ ಚಂದ ಮಂತ್ರ ಹೇಳಿದರದನ್ನು ಕೇಳಿದೆ, ಕಂಠೆ ಜಾಗಟೆಗಳನ್ನು ಮಾಡಿಸಿದೆ, ಹರಕೆಯನ್ನು ಸಲ್ಲಿಸಿದೆ, ಪೂಜೆಯನ್ನು ಮಾಡಿಸಿದೆ, ಮತ್ತೇನು? ಅದನ್ನು ತಿನ್ನಲಿರೈತಾ? ಶಿವಗುಡಿಯಿಂದ ಏನು ತಂದಿರುವೆ ಅದನ್ನು ಹೇಳು. ಹಾ, ಹಣ್ಣು ಹೂವು ಕಾಯಿ ಕರ್ಪೂರ ಇವುಗಳನ್ನು ತಂದಿರುವೆ. ಶಿವನ ತರಲಿಲ್ಲವೇ? ಮರಳು ಜಲಗಾರ, ನಿನ್ನೊಡನೆ ಮಾತೇಕೆ? ನೇಗಿಲ ಯೋಗಿ ನಾನು, ಮಣ್ಣಿನ ಹೋಗಿ ನಾನು, ನೇಗಿಲ ಯೋಗಿ ನಾನು, ಮಣ್ಣಿನ ಹೋಗಿ ನಾನು. ಸದ್ದಿಲ್ಲದ ಇರುಳು ಎಷ್ಟು ಗಡ್ಡವಾಗಿರುವುದು. ಕುಳಿತಿಲ್ಲಿ ಶಿವನನ್ನು ಧ್ಯಾನಿಸುವೆ, ಸದ್ದಿಲ್ಲದೆ ಏಕಾಂತದಲ್ಲಿ ಭಕ್ತಿಲತೆ ಚಿಗುರಿ ಪರಮಾತ್ಮನನ್ನು. ನಿವಾಸ ನೀನು ದೇವಾ ದೇವಾ ಸದಾ ಪಿತಾಜಿ ನೀನು ಬಾಲನನ್ನು ಕಾಪಾಡು. ನಿವಾಸ ನೀನು ದೇವಾ ದೇವಾ ಸದಾ ಪಿತಾಜಿ ನೀನು ಬಾಲನನ್ನು ಕಾಪಾಡು. ಪುರ
ಕಣ್ಗಳಿಂದ ಎಲ್ಲ ನೋಡುತ್ತೆ ಹೇಳಿತು. ನೀನಾರು ಆಗುತ್ತಿಯೇ? ನೀನಾರು ಅಂಜಲಿರು ಸೋದರನೇ, ಅಂಜಲಿರು. ನಾ ನಿನ್ನ ಬಂಧು. ನೀ ನನ್ನ ಬಂಧು, ನಾನರಿಯದೆ ಬಂಧು. ನಾ ನಿನ್ನ ಜಾತಿ. ನೀ ನನ್ನ ಜಾತಿ. ಊರ ಜಲಗಾರ. ಜಗದ ಜಲಗಾರ ನಾನು. ಶಿವನೆಂದು ಕರೆಯುವರು ಎನ್ನ. ಕ್ಷಣ ಕ್ಷಣವೂ ಜಗದ ಪಾಪವನ್ನು ನುಂಗುವನು ನಾನು. ವಿಶ್ವದಲ್ಲಿ ಸೌಂದರ್ಯ ಬಾಳುತ್ತಿದೆ. ತೊಳಗುತಿಯ ಚುಕ್ಕಿಗಳು, ಬೆಳಗುತಿಯ ಚಂದಿರನು, ದಿನ ದಿನವೂ ಮಾಂತಳದಿ ಸುತ್ತುತಿಯ ದಿನಮಣಿಯು, ಬೋರ್ಗರೆವ ಕಡಲುಗಳು, ಬೋರ್ಗರೆವ ಕಡಲುಗಳು, ತಿಳಿಯಾಗಿ ಹರಿಯುತ್ತಿಯ ನದಿಗಳು, ಮೆರೆಯುವ ಅರಣ್ಯಗಳು, ಎಲ್ಲವೂ ಎಲ್ಲವೂ ಜಲಗಾರನೊಬ್ಬನಿಗೆ ಋಣಿಯಾಗಿ ಬಾಳುತ್ತಿವೆ. ರುದ್ರನೆಂಬರೆನ್ನ, ಶಿವನೆಂಬರೆನ್ನ, ಅಂಜುವರು ಹೇಸುವರು ಜಲಗಾರನೆನ್ನನು. ನಿನ್ನ ಶಿವನೆಂದು ನಂಬುವುದೆಂದು ಹೇ ದೇವ. ನಿನ್ನ ಈ ರೂಪವನ್ನು ನಾನೆಂದೂ ನೋಡಿ ಕಂಡರಿಗೆ ಕೇಳದೆ ತಿಳಿದವರು ಪಂಡಿತರು ಬೇರೊಂದು ರೀತಿಯಲ್ಲಿ ಪಂಡಿತರುವರು. ನಿನ್ನ ಪಂಡಿತರು ಪಂಡಿತರು ಕಲ್ಪನೆಯ ಶಿವನ. ನನ್ನ ನಿಜ ರೂಪವನ್ನು ನೋಡಲು ಅಂಜುವರು, ಬೆದರಿ ಹಿಂಜರಿಯುವರು. ಎನ್ನ ನೀ ನಿಜ ರೂಪದಿಂದ ಕರ್ಮದಲ್ಲಿ ಪೂಜಿಸಿ. ನೀನೊಬ್ಬನಲ್ಲ, ರಜತಗಿರಿಗೆ ಒಡೆಯನಾಗಿ ಅಂತೆ, ಕೈಲಾಸಪತಿಯಂತೆ, ಮಗುಟದಲ್ಲಿ ಹಿಮಕರನ್ನು ತೊಟ್ಟಿರುವ ಶಶಿಧರನು ನೀನಂತೆ, ಜಡೆಯೊಡವೆ ಗಂಗೆಯಾಗಿ ಹಳಂತೆ, ಹೊರಳಿನದೆ ಹಾವು ಕರೆ ಕಟ್ಟಂತೆ, ವಿಷಕಂಠ ನೀನಂತೆ, ಗಿರಿಜಾ ರಮಣ ನೀನಂತೆ. ಇಂತಿಹನು ಜಗದ ಜಲಗಾರನೇ ಎಂದು ಇಂತಿಹ ನನ್ನ ಪಾಂಡವನೇ ಸೋದರನೇ. ಸೋದರನೇ, ಶಿವನು ಶಾಸ್ತ್ರಿಗಳ ಶಿವನಲ್ಲ, ಕಾವ್ಯಗಳ ಶಿವನಲ್ಲ, ಕವಿತೆಗಳ ಶಿವನಲ್ಲ. ಬೆಳ್ಳಿ ಬೆಟ್ಟದ ಮೇಲೆ ಗಿರಿಜೆಯೊಡಗೂಡಿ ಸರಸವಾಡುವ ರಸಿಕ ಶಿವನಲ್ಲ. ಬ್ರಹ್ಮಾಂಡ ಹೊತ್ತುತಿಯ ಕಸದ ರಾಶಿಯ ಮೇಲೆ ಹತ್ತಿ ನಿಂತು ನರ್ತನವೆಸಗುವ ಕೋಟಿ ನಾನು. ನಿಜ ಶಿವನು ಜಲಗಾರ ಶಿವನು. ನಿನ್ನ ಬುದ್ಧಿಯನ್ನು ನೋಡು. ಹೇ ದೇವ, ಪಂಡಿತರು ಏಕೆ ಹಾಗೆ ಬಣ್ಣಿಸುವರು? ಸೋದರನೇ, ಶಾಸ್ತ್ರಿಗಳ ಕಣ್ಗಳಿಗೆ ನಾನು ರೂಪಿಯಾಗಿದ್ದೆ, ಅವರ ಭಾಗಕ್ಕೆ ನಾನು ಪಾಪಿಯಾಗಿದ್ದೆ. ಅದರಿಂದ ಗಂಗೆಯನ್ನು ತೊಡಿಸಿದರು ತಲೆ ಎತ್ತಿ ತೊಳೆದೆನ್ನ ಶುದ್ಧ ಮಾಡಲಿ. ಅಸ್ಪೃಶ್ಯನಾಗಿದ್ದೆ, ಅದಕ್ಕಾಗಿ ಹಣೆಗಣ್ಣ ಮುಡಿಸಿದರು ಸುಟ್ಟೆನ್ನ ಶುಚಿ ಮಾಡಲಿ. ರೌದ್ರತೆಯ ನೀಯಲೆಂದೆನೆಗೆ ಮುರುಗಗಳ ಸುತ್ತಿದರು ಕೊರಳಲ್ಲಿ. ಜೋಯಿಸರ ಭಾಗಕ್ಕೆ ಶಿವನು ಮುಟ್ಟದವನಾಗಿ. ಗಂಗೆ ಇಲ್ಲದೆ, ಚಂದ್ರನಿಲ್ಲದೆ, ಹಣೆಗಣ್ಣು ಹಾವುಗಳಿಲ್ಲದೆ, ಜನಿವಾರ ಬೂದಿಗಳಿಲ್ಲದೆ ಶಿವಗುಡಿಗೆ ಸೇರಿಸರು ಶಿವನಾದ ಎಲ್ಲಿ. ನಿಜ ಶಿವನು ಜಲಗಾರ ಶಿವನು. ಶಿವಗುಡಿಯ ಪೀಠದಲ್ಲಿ ಎಂದೆಂದಿಗೂ ಇಲ್ಲ. ಹೇ ದೇವ, ನೀನು ಮತ್ತೆಲ್ಲಿರುವೆ? ಸೋದರನೇ, ಬೀದಿ ಗುಡಿಸುವ ಬಡವನೆದೆಯಲ್ಲಿ ನಾನಿರು. ದೀನರನು, ದಲಿತರನು, ಕುಂಟರನು, ಕುರುಡರನು ಕೈ ಹಿಡಿದು ನಡೆಸುವೆ. ಆ ನನ್ನ ಭಕ್ತರಿಗೆ ನನ್ನ ನಿಜ ರೂಪದಿ ಮೈದೋರಿ ಸಲಹುವೆ. ನೀನೆನ್ನ ನಿಜ ಭಕ್ತನಾಗಿ, ಅದಕ್ಕಾಗಿ ನನ್ನ ಕಲ್ಪನೆಯ ರೂಪವನ್ನು ತೆಗೆದೊಗೆದು ಬಂದಿಯನು. ನೋಡಲಿ, ಚಂದ್ರನನ್ನು ಬಿಸುಡಿಯನು ಗಗನಕ್ಕೆ, ಗಂಗೆಯ ನೆಸೆದೆಯನು ಹಿಮಗಿರಿಗೆ, ಹಾವುಗಳನ್ನು ಪಾತಾಳ ಕಟ್ಟಿಯನು, ಚಟ್ಟಗಳ ಕಟ್ಟುದಿಗೆ ತೊಡಿಸಿದ ಯಜ್ಞೋಪವೀತ. ಊರ ತೋಟಿಯು ನೀನು, ಜಗದ ತೋಟಿಯು ನಾನು. ಬಾ ಎನ್ನ ಸೋದರನೇ, ನೀನೆನ್ನ ನಿಜ ಭಕ್ತ. ನಿನ್ನದಿ ಶಿವಭಕ್ತಿ, ನೀನೇ ಶಿವಭಕ್ತ. ನಾನೇ ನೀನಾಗಿಯನು, ನೀನೇ ನಾನಾಗಿರುವೆ. ಶಿವ ನೀನು, ಶಿವ ನೀನು.